ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಲಕ್ಷ್ಮಿ ಕಿಚನ್. ನೆಗಡಿ ಕೆಮ್ಮು ಬಂದಾಗ ಮಾಡ್ಕೊಳ್ಳುವಂಥ ಒಂದು ಹೋಮ್ ರೆಮಿಡಿಯನ್ನು ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಯಾವ ಥರ ಮಾಡೋದು. ಬೇಕಾಗಿರೋ ಇಂಗ್ರೀಡಿಯೆಂಟ್ಸು 2 ಪದಾರ್ಥಗಳನ್ನು ಬಳಸಿ ಯಾವ ಥರ ಒಂದು ಹೋಮ್ ರೆಮಿಡಿ ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಕಾಳು ಮೆಣಸಿನ ಪುಡಿ, ಕಾಳು ಮೆಣಸನ್ನು ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಣ ದ್ರಾಕ್ಷಿ ಮಾಡೋ ವಿಧಾನನ ನೋಡ್ಕೊಳ್ಳಿ. ಒಣ ದ್ರಾಕ್ಷಿ ಒಂದು ಕುಟಾಣಿಗೆ ಸೇರಿಸ್ಕೊಂಡಿದ್ದೀನಿ. ಎಷ್ಟು ಒಣ ದ್ರಾಕ್ಷಿಯನ್ನು ತಗೋತೀರೋ ಅಷ್ಟು ಕಾಳು ಮೆಣಸು ಪುಡಿ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಕಾಳು ಮೆಣಸನ್ನು ಹಾಕಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ತೋರಿಸೋದಕ್ಕೆ ಅಂತ ಕಾಳು ಮೆಣಸನ್ನು ತೋರಿಸ್ತಿದ್ದೀನಿ. ಎರಡನ್ನೂ ಚೆನ್ನಾಗಿ ಕುಟ್ಕೋಬೇಕು. ಕುಟಾಣಿಯಿಂದ ಚೆನ್ನಾಗಿ ಕುಟ್ಕೋಬೇಕು. ನೋಡಿ, ಈ ಥರ ಕುಟ್ಟಿ ಒಂದು ಲೇಹದ ಥರ ರೆಡಿ ಆಗುತ್ತೆ. ನೆಗಡಿ ಬಂದಾಗ, ಕೆಮ್ಮು ಬಂದಾಗ ನಾವು ತಗೊಳ್ಳೋವಂಥ ಔಷಧಿಗಳ ಜೊತೆ ಈ ಲೇಹನ ತಗೊಳ್ಳೋದ್ರಿಂದ ಆದಷ್ಟು ಬೇಗ ರಿಲೀಫ್ ಸಿಗುತ್ತೆ. ನೋಡಿ, ನಾನು ತಗೊಳ್ಳೋವಂಥ ಕ್ವಾಂಟಿಟಿನ ತೋರಿಸ್ತಾ ಇದ್ದೀನಿ. ಕಾಳುಮೆಣಸು ಖಾರ ಇರೋದ್ರಿಂದ ಚಿಕ್ಕ ಮಕ್ಕಳಿಗಾದರೆ ಸ್ವಲ್ಪ ಚಿಕ್ಕ ಚಿಕ್ಕ ಉಂಡೆ ಥರ ಮಾಡಿ ಕೊಡಬೇಕು. ದೊಡ್ಡವರು ಒಂದು ಸ್ವಲ್ಪ ನೋಡಿ, ನಾನು ತೊಗೊಂಡಿದ್ದೀನಲ್ಲ, ಇಷ್ಟು ಉಂಡೆ ತಿಂದರೂ ದೊಡ್ಡವ್ರಿಗೆ ಆಗುತ್ತೆ. ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ, 1 ವರ್ಷದ ಮಕ್ಕಳಿಂದ ಈ ಥರ ಸ್ವಲ್ಪ ಚಿಕ್ಕ ಚಿಕ್ಕ ಉಂಡೆಗಳು ಮಾಡಿ ಕೊಟ್ಟು ಬಾಯಿಯಲ್ಲಿ ಚಾಕ್ಲೇಟ್ ಥರ ಚಪ್ಪರಿಸ್ಕೊಂಡು ತಿನ್ನಬೇಕು. ಇದರಿಂದ ನೆಗಡಿ, ಕೆಮ್ಮು, ಕಫ ಸೇರಿರೋದು ಗಂಟಲಲ್ಲಿ ಕರಗುತ್ತಾ ಹೋಗುತ್ತೆ. ರಿಲೀಫ್ ಸಿಗುತ್ತೆ. ಈ ಥರ ನೀವು ಮಾಡಿಕೊಂಡು ಉಪಯೋಗ ಪಡ್ಕೊಳ್ಳಿ. ಎಷ್ಟು ಬೇಕೋ ಅಷ್ಟು ಮಾಡಿ 1-2-3 ದಿನಗಳ ಕಾಲ ಬೇಕಾದಷ್ಟು ಸ್ಟೋರ್ ಮಾಡಿ ಇಟ್ಕೋಬೋದು. ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡ್ರೆ 3-4 ದಿನಗಳ ಕಾಲ, 1 ವಾರಗಳ ಕಾಲ ಬೇಕಾದ್ರೂ ಇಟ್ಕೊಂಡು ಯೂಸ್ ಮಾಡ್ಕೋಬೋದು. ಸಿಂಪಲ್ಲಾಗಿ ಯಾವ ಥರ ಒಂದು ಹೋಮ್ ರೆಮಿಡಿಯನ್ನು ಮಾಡ್ಕೋಬೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಇದನ್ನು ತಿಂದ ನಂತರ 1-2 ನಿಮಿಷ ನೀರನ್ನು ಕುಡಿಯದೆ ಹಾಗೆ ಇದ್ದು ನಂತರ ಬೇಕಾದರೆ ನೀರನ್ನು ಕುಡಿಯಿರಿ. ಇದರ ಅನುಕೂಲ ಇನ್ನೂ ಬೇಗ ಆಗುತ್ತೆ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಲಕ್ಷ್ಮಿ ಕಿಚನ್.